ನಮಸ್ತೆ, ಭಾಷಾಲೋಕಕ್ಕೆ ಸ್ವಾಗತ. ನೋಡಿ, ನಾನು ನುಗ್ಗೆ ಗಿಡದ ಹತ್ರ ಇದ್ದೇನೆ ನೋಡಿ. ಇವತ್ತು ಸ್ವಲ್ಪ ಗೆಲ್ಲನ್ನೆಲ್ಲ ಕಡ್ದಿದ್ದೆ, ಬೇರೆ ಗಿಡ ಉಂಟಲ್ಲಿ ಅದರದ್ದು ಗೆಲ್ಲೆಲ್ಲ ಕಡ್ದಿದ್ದೆ. ಆಗ ಅದರ ಸೊಪ್ಪು ವೇಸ್ಟ್ ಮಾಡಲಿಕ್ಕೆ ಮನಸ್ಸಿಲ್ಲ ಆಯ್ತಾ. ನಿಜವಾಗಿ ಅದರ ಸೊಪ್ಪಿನಲ್ಲಿ ಅದರ ಸೊಪ್ಪಿನ ಬಗ್ಗೆ ತಿಳ್ಕೊಂಡ್ರೆ ನಮಗೆ ಅದನ್ನು ವೇಸ್ಟ್ ಮಾಡಲಿಕ್ಕೆ ಮನಸ್ಸು ಬರುವುದಿಲ್ಲ. ಹಾಗೆ ಅದರಲ್ಲಿ ಎರಡು ಐಟಮ್ಗಳನ್ನು ನಾನು ಮಾಡಿದ್ದೇನೆ, ಅದನ್ನೀಗ ನಿಮಗೆ ತೋರಿಸ್ತೇನೆ. ಮತ್ತು ಈ ನುಗ್ಗೆ ಸೊಪ್ಪಿನ ಬಗ್ಗೆ ಹೇಳುವುದಾದರೆ ಅದೊಂದು ಸಂಪೂರ್ಣವಾದ ಆಹಾರ ಅಂತಲೇ ಹೇಳ್ಬೋದು. ನಿದ್ರಾಹೀನತೆಗೆ ಎಲ್ಲ ಇದರ ಸೊಪ್ಪನ್ನು ಉಪಯೋಗಿಸಿದರೆ ನಿದ್ರೆ ಚೆನ್ನಾಗಿ ಬರ್ತದೆ ಅಂತ ಹೇಳ್ತಾರೆ. ಮತ್ತು ಮಧುಮೇಹ ಇದ್ದವರಿಗೂ ಕೂಡ ಹಾಗೆ ಇದರ ಸೊಪ್ಪು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಇದಕ್ಕೆ ಯಾವುದಕ್ಕೆ ಅಂದರೆ, ಈಗ ಎಲ್ಲರಿಗೂ ಸಪೂರ ಆಗಬೇಕು ಅಂತ ಆಸೆ ಇರ್ತದಲ್ಲ, ತೋರ ಇದ್ದವರಿಗೆ ಹಾಗೆ ಸಪೂರ ಆಗಬೇಕು ಅಂತ ಆಸೆ ಇರ್ತದೆ. ಅಂಥವರು ಕೂಡ ಈ ಸೊಪ್ಪಿನ ದಿನನಿತ್ಯ ಉಪಯೋಗ, ನಾನೊಂದು ಗ್ರೀನ್ ಟೀ ಮಾಡುವುದನ್ನು ಕೂಡ ತೋರಿಸಿದ್ದೇನೆ. ಈ ಸೊಪ್ಪನ್ನು ದಿನನಿತ್ಯ ಉಪಯೋಗ ಮಾಡಿಕೊಂಡು ಬಂದರೆ ಆಯಿತು, ಒಳ್ಳೆಯ ಒಂದು ರಿಸಲ್ಟ್ ಸಿಗ್ತದೆ. ಹಾಗೆ ನಾನಿವತ್ತು ಅದರಲ್ಲಿ ಗ್ರೀನ್ ಟೀ ಮತ್ತು ಮತ್ತೊಂದು ಗೊಜ್ಜು ಗ್ರೇವಿ ಟೈಪ್ ಮಾಡಿ ತೋರಿಸಿದ್ದೇನೆ ಈ ನುಗ್ಗೆ ಸೊಪ್ಪಿನಲ್ಲಿ. ಸರಿ, ಹಾಗಾದರೆ ಅದನ್ನು ನೋಡಿಕೊಂಡು ಬರುವ. ನೋಡಿ, ಚಿಗುರು ಸೊಪ್ಪುಗಳನ್ನು ತಗೊಂಡಿದ್ದೇನೆ ನಾನಿಲ್ಲಿ. ಚೆನ್ನಾಗಿ ಅದನ್ನು ನೋಡಿ ತಗೊಳ್ಬೇಕು. ಚಿಗುರು ಸೊಪ್ಪು ನೋಡಿ, ಅದನ್ನೀಗ ತೊಳೆದುಕೊಳ್ಳುವ. ಚೆನ್ನಾಗಿ ಒಮ್ಮೆ ತೊಳೆದುಕೊಳ್ಳುವ. ಅದರಲ್ಲಿ ಇದೆಲ್ಲ ಇರ್ತದೆ. ಮತ್ತು ನೋಡಿ, ಹೂವು ಕೂಡ ಇತ್ತು ಅದರಲ್ಲಿ. ಹಾಗೆ ಹೂವು ಕೂಡ ನಾನು ತಗೊಂಡಿದ್ದೇನೆ, ಇರಲಿ ಅಂತ, ಏನಾಗೋದಿಲ್ಲ, ಒಳ್ಳೆಯದಲ್ಲ ಹೂ ಕೂಡ ಅಂತ. ಈಗ ಫಸ್ಟ್ಗೆ ಒಂದು ಗ್ಲಾಸ್ ಗ್ರೀನ್ ಟೀ ಮಾಡು. ಅದಕ್ಕೆ ನಾನು ಒಂದು ಗ್ಲಾಸ್ ನೀರನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಈಗ ಅದಕ್ಕೆ ಒಂದು ಸ್ವಲ್ಪ ನೋಡಿ, ಒಂದಿಷ್ಟು ಸೊಪ್ಪನ್ನು ಹಾಕಿಕೊಳ್ತೇನೆ. ಅದೀಗ ಚೆನ್ನಾಗಿ ಕುದಿಬೇಕು. ಈಗ ಕುದಿತಾ ಉಂಟು ನೋಡಿ. ಬೇಕಿದ್ರೆ ಲವಂಗ ಏನಾದರೂ ಹಾಕ್ಬೋದು, ಹಾಕಿದ್ದೇನೆ. ಈಗ ಅದನ್ನು ಸೋಸಿಕೊಂಡ್ರೆ ಆಯಿತು ನೋಡಿ. ಈಗ ನಮ್ಮ ಗ್ರೀನ್ ಟೀ ರೆಡಿಯಾಗಿದೆ. ಮತ್ತು ಇದಕ್ಕೆ ಸಕ್ಕರೆ ಬೆಲ್ಲ ಎಲ್ಲ ಹಾಕೋರು ಹಾಕ್ಬೋದು, ನಾನು ಹಾಗೆ ಕುಡಿಯೋದು, ಏನು ಕೂಡ ಹಾಕೋದಿಲ್ಲ. ಅದೆಲ್ಲ ಹಾಕಿದರೆ ಮತ್ತೆ ಅದು ಆರೋಗ್ಯಕ್ಕೆ ಅಷ್ಟು ಉಪಯೋಗ ಆಗುವುದಿಲ್ಲ ನೋಡಿ. ಈಗ ಗೊಜ್ಜನ್ನು ಮಾಡುವ, ಗ್ರೇವಿಯನ್ನು ಮಾಡುವ. ಅದಕ್ಕೆ ಒಂದು ಪಾತ್ರೆಯಲ್ಲಿ ಸೊಪ್ಪು, ನಮಗೆ ಎಷ್ಟು ಬೇಕಾಗ್ತದೆ ನೋಡಿ ಅಷ್ಟು ಸೊಪ್ಪನ್ನು ತಗೊಂಡಿದ್ದೇನೆ ಇಲ್ಲಿ. ಅದಕ್ಕೆ ಈಗ ತೊಗರಿ ಬೇಳೆಯನ್ನು ಹಾಕ್ತಾ ಇದ್ದೇನೆ, ಒಂದು ಒಂದೂವರೆ ಸ್ಪೂನು ತೊಗರಿ ಬೇಳೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಜೀರಿಗೆ ಹಾಕ್ತಾ ಇದ್ದೇನೆ ಒಂದು ಚಿಟಿಕೆ, ಮತ್ತು ಒಂದು ಸ್ಪೂನು ಕೊತ್ತಂಬರಿಯನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಮತ್ತು ನೋಡಿ, ನಾಲ್ಕು ಬಿತ್ತು ಬೆಳ್ಳುಳ್ಳಿಯನ್ನು ಹಾಕಿಕೊಳ್ತಾ ಇದ್ದೇನೆ ಈಗ ನೋಡಿ. ಮತ್ತು ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ತೇನೆ, ಮತ್ತು ಹುಳಿಯನ್ನು ಕೂಡ ಹಾಕಿಕೊಳ್ಬೇಕು. ಮತ್ತು ಇವಿಷ್ಟನ್ನು ಈಗ ಸ್ವಲ್ಪ ನೀರು ಹಾಕಿ, ತುಂಬ ನೀರಲ್ಲ, ಬೇಯಲಿಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ನೀರು ಹಾಕಿ ಮುಚ್ಚಿ ಚೆನ್ನಾಗಿ ಬೇಯಿಸಬೇಕೀಗ. ನಾವು ಚೆನ್ನಾಗಿ ಬೇಯಿಸಿಕೊಳ್ಳುವ. ಈಗ ನೋಡಿ, ಬೆಂದಿದೆ, ಕಲರ್ ಎಲ್ಲ ಚೇಂಜ್ ಆಗಿದೆ. ತುಂಬ ಹೊತ್ತು ಎಲ್ಲ ಐದು ನಿಮಿಷದಲ್ಲಿ ಬೇಯುತ್ತದೆ ಅದು. ಈಗ ತೆಂಗಿನ ತುರಿ ಹಾಕುವ, ಅದಕ್ಕೆ ಹಾಕಿ ತಣ್ಣಗೆ ಮಿಕ್ಸ್ ಮಾಡಿ ತಣ್ಣಗಾಗಲಿಕ್ಕೆ ಬಿಡಬೇಕೀಗ ನೋಡಿ. ಈಗ ತಣ್ಣಗಾಗಿದೆ. ಇದನ್ನೀಗ ಒಂದು ಮಿಕ್ಸಿ ಜಾರಲ್ಲಿ ನಾವು ಕಡ್ದುಕೊಳ್ಬೇಕು, ಸಣ್ಣದಾಗಿ ಕಡ್ದುಕೊಂಡು ಬರಬೇಕೀಗ. ಹಾಗೆ ಮಿಕ್ಸಿಗೆ ಹಾಕಿ ನೋಡಿ, ಚೆನ್ನಾಗಿ ಪೇಸ್ಟ್ ಮಾಡಬೇಕು ನೋಡಿ. ಈಗ ಪೇಸ್ಟ್ ರೆಡಿಯಾಗಿದೆ. ಈಗ ಇದಕ್ಕೆ ಒಗ್ಗರಣೆಯನ್ನು ಮಾಡಿಕೊಳ್ಳುವ. ಒಂದು ಪಾತ್ರೆಯಲ್ಲಿ ಎಣ್ಣೆ, ಸಾಸಿವೆ, ಮೆಣಸಿನ ಸಿಂಪಲ್ ಒಗ್ಗರಣೆ ಹಾಕಿಕೊಳ್ಳುವ. ಈರುಳ್ಳಿ ಕೂಡ ಹಾಕ್ತಾ ಇದ್ದೇನೆ ನಾನು, ಬೇಕಾದವರು ಹಾಕ್ಬೋದು, ಬೇಡದವರು ಬೇಡ, ಸಿಂಪಲ್ ಒಗ್ಗರಣೆ ಕೂಡ ಹಾಕಿಕೊಳ್ಬೋದು. ನಾನು ಈಗ ಈರುಳ್ಳಿಯನ್ನು ಕೂಡ ಒಂದು ಸಣ್ಣದಾದ ಈರುಳ್ಳಿ ತಗೊಂಡಿದ್ದೇನೆ, ಅದನ್ನು ಹಾಕಿಕೊಳ್ತಾ ಇದ್ದೇನೆ. ಮತ್ತು ಬೆಳ್ಳುಳ್ಳಿ ಬೇಡದವರು ಹಾಕದೇ ಕೂಡ ಇರ್ಬೋದು, ಹಾಕಲೇಬೇಕು ಅಂತ ಅಂತ ಏನಿಲ್ಲ. ಮತ್ತು ಹಾಗೆ ಈರುಳ್ಳಿ ಕೂಡ ಹಾಗೆ ನೋಡಿ. ಅದನ್ನೀಗ ಸ್ವಲ್ಪ ಫ್ರೈ ಮಾಡುವ, ಸ್ವಲ್ಪ ಫ್ರೈ ಆಗಲಿಕ್ಕೆ ಬಿಡ್ತೇನೆ. ಈಗ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಅದು ಮತ್ತೆ ಬೇಯಲಿಕ್ಕೆ ತುಂಬ ಬೇಯಲಿಕ್ಕಿಲ್ಲಲ್ಲ, ಹಾಗಾಗಿ ಅದು ಸ್ವಲ್ಪ ಫ್ರೈ ಮಾಡಿದ್ಮೇಲೆ ನಾವು ಕಡೆದುಕೊಂಡ ಮಿಶ್ರಣವನ್ನು ಹಾಕಿಕೊಳ್ಳುವ ಅದಕ್ಕೆ. ನೀರು ಕೂಡ ನಮಗೆ ಯಾವ ಚಟ್ನಿ ಆಗಿ ಬೇಕಾದರೂ ಉಪಯೋಗಿಸ್ಬೋದು, ಅಥವಾ ನೀರು ಬೇಕಾದರೆ ಸ್ವಲ್ಪ ನೀರನ್ನು ಕೂಡ ಹಾಕಿಕೊಳ್ಬೋದು ನೋಡಿ. ಅದು ತುಂಬ ಸಾರಿನಾಗೂ ಅಲ್ಲ, ತುಂಬ ದಪ್ಪ ಅಲ್ಲ, ಆ ಒಂದು ಹದದಲ್ಲಿ ಇರಬೇಕು.
ನೋಡಿ ಈ ರೀತಿಯಾಗಿ ಇನ್ನು ಸ್ವಲ್ಪ ನೀರು ಕಡಿಮೆ ಆಯಿತು ಅಂತ ನೀರನ್ನು ಹಾಕಿಕೊಳ್ಳಬಹುದು ನನಗೆ ಸ್ವಲ್ಪ ಅದು ಕುದಿಯುವಾಗ ಸ್ವಲ್ಪ ದಪ್ಪ ಬರ್ತದಲ್ಲ ಹಾಗೆ ನಾನು ಇನ್ನು ಸ್ವಲ್ಪ ನೀರನ್ನು ಹಾಕಿಕೊಂಡು ಮಿಕ್ಸ್ ಮಾಡ್ತಾ ಇದ್ದೇನೆ ನೋಡಿ ಈ ಹದದಲ್ಲಿದ್ರೆ ಕುದಿಯುವಾಗ ಸರಿಯಾಗ್ತದೆ ಅದನ್ನ ಈಗ ಕುದಿಲಿಕ್ಕೆ ಬಿಡುವ ಉಪ್ಪು ಮತ್ತೆ ಬೆಲ್ಲ ಬೇಕಾದವರು ಹಾಕಿಕೊಳ್ಳಬಹುದು ನಾನು ಬೆಲ್ಲ ಎಲ್ಲ ಏನು ಹಾಕೋದಿಲ್ಲ ಉಪ್ಪು ಹುಳಿ ಖಾರ ಎಲ್ಲ ಈಗ ಚೆಕ್ ಮಾಡಿಕೊಳ್ಳಬಹುದು ಬೇಕಾದನ್ನ ಹಾಕಿಕೊಳ್ಳಬಹುದು ಈಗ ನೋಡಿ ಈಗ ಚೆನ್ನಾಗಿ ಕುದಿತಾ ಉಂಟು ನೋಡಿ ಈಗ ನಮ್ಮ ಒಂದು ನುಗ್ಗೆ ಸೊಪ್ಪಿನ ಗ್ರೇವಿ ರೆಡಿ ಆಗಿದೆ ನೋಡಿ ನುಗ್ಗೆ ಸೊಪ್ಪಿನ ಗೊಜ್ಜು ಅಂತಲೂ ಹೇಳಬಹುದು ಇದು ಬಿಸಿ ಅನ್ನದ ಜೊತೆ ಮತ್ತೆ ರಾಗಿ ಮುದ್ದೆ ಜೊತೆ ಎಲ್ಲ ತುಂಬಾ ಒಳ್ಳೆದಾಗ್ತದೆ ನೋಡಿದ್ರಲ್ಲ ನಿಮಗೆಲ್ಲ ಇಷ್ಟ ಆಗಿರಬಹುದು ಅಂತ ಭಾವಿಸುತ್ತೇವೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ।